ಸ್ಟೂಡೆಂಟ್ಸ್, ಇಲ್ಲಿ ಬಿಬಿಎ 2016 ಕ್ವಶನ್ ಪೇಪರ್ ಅಲ್ಲಿ ಇನ್ನೊಂದು ಫ್ಲೆಕ್ಸಿಬಲ್ ಬಜೆಟ್ ಪ್ರಾಬ್ಲಮ್ ಕೇಳಿದ್ದಾನೆ. 14 ಮಾರ್ಕ್ಸ್ ಗೆ ಕರೆಕ್ಟ್ ಆಗಿ ಈ ಪ್ರಾಬ್ಲಮ್ ಮಾತ್ರ ಗ್ಯಾರಂಟಿ ಕೊಡ್ತೀನಿ, ನೀವು 10 ನಿಮಿಷದಲ್ಲಿ ಮಾಡ್ತೀರಾ. ಹೆಂಗೆ ಅಂತ ಹೇಳ್ಬೋದು. ಟಾಟಾ ಮ್ಯಾನುಫ್ಯಾಕ್ಚರ್ಸ್ ಆರ್ ಕರೆಂಟ್ಲಿ ವರ್ಕಿಂಗ್ ಅಟ್ 50% ಕೆಪಾಸಿಟಿ, ಪ್ರೊಡ್ಯೂಸಸ್ 10,000 ಯೂನಿಟ್ಸ್ ಆಫ್ ಎ ಪ್ರಾಡಕ್ಟ್. ಸಿ, ಆ ಕಂಪನಿ ಈಗ ಸಿಚುಯೇಷನ್, ಇವಾಗ ಸದ್ಯಕ್ಕೆ 50% ಕೆಪಾಸಿಟಿ ನಲ್ಲಿ ಬಿಸ್ನೆಸ್ ಮಾಡ್, ಅವನು ಫುಲ್ 100% ಮಾಡಿದ್ರೆ ಎಷ್ಟೊಂದು ಯೂನಿಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಾನೆ. ಆದ್ರೆ ಅವನು ಯೂಸ್ ಮಾಡ್ತಾ ಇರೋದು ಎಷ್ಟು, ಬರೀ 50% ಕೆಪಾಸಿಟಿ ಮಾತ್ರ. ಯಾಕೆ ಸರ್ ಅಂದ್ರೆ ಅವನ ಹತ್ರ ದುಡ್ಡು ಇಲ್ಲ, ಕ್ಯಾಪಿಟಲ್ ಇಲ್ಲ, ಬಂಡವಾಳ ಇಲ್ಲ. ಅದಕ್ಕೋಸ್ಕರ 50% ಕೆಪಾಸಿಟಿ ನಲ್ಲಿ ಎಷ್ಟು ಯೂನಿಟ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೇನಂತೆ, 10,000 ಯೂನಿಟ್ಸ್ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಇದೇನು ಕರೆಕ್ಟಾ? ಹಾಗಾದ್ರೆ ಫಸ್ಟ್ ನಮ್ಗೆ 10,000 ಯೂನಿಟ್ಸ್ ಏನ್ ಮಾಡ್ತಾ ಇದ್ದೇನೆ, ಪ್ರೊಡ್ಯೂಸ್ ಮಾಡ್ತಾ ಇದ್ದೇನೆ. ಎಷ್ಟು ಪರ್ಸೆಂಟ್ ಕೆಪಾಸಿಟಿಗೆ? 50% ಕೆಪಾಸಿಟಿ. ಅದನ್ನ ಬರ್ಕೋಣ. ಓಕೆನಾ? ನೆಕ್ಸ್ಟ್ ಏನ್ ಕೊಟ್ಟಿದ್ದಾನೆ, ಅಟ್ 50% ಕೆಪಾಸಿಟಿ ಇಟ್ಸ್ ಕಾಸ್ಟ್ ಸ್ಟ್ರಕ್ಚರ್ ಈಸ್ ಆಸ್ ಫಾಲೋಸ್. ನೋಡಿ, 50% ಕೆಪಾಸಿಟಿಗೆ ಎಷ್ಟೆಷ್ಟು ಖರ್ಚಾಗಿದೆ ಅಂತ ಹೇಳಿದ್ದಾನೆ. ಓಕೆನಾ? ಫಸ್ಟ್ ಡೈರೆಕ್ಟ್ ಮೆಟೀರಿಯಲ್ಸ್ ಅಂತ ಹೇಳಿದ್ದಾನೆ. ಅದು ವೇರಿಯಬಲ್ ಫಿಕ್ಸ್ಡ್ ಅಪ್ಪ? ವೇರಿಯಬಲ್, ನೀವೇ ಹೇಳ್ತಾ ಇರಬೇಕು. ಓಕೆನಾ? ಡೈರೆಕ್ಟ್ ಮೆಟೀರಿಯಲ್ಸ್ ವೇರಿಯಬಲ್ ಎಷ್ಟಪ್ಪ ಪರ್ ಯೂನಿಟ್? 50 ರೂಪಾಯಿ ಒಂದು ಯೂನಿಟ್ ಇದೆ. ನೆಕ್ಸ್ಟ್ ಡೈರೆಕ್ಟ್ ಲೇಬರ್ ಏನಪ್ಪ ಅದನ್ನು, ಅದು ಕೂಡ ಏನು, ವೇರಿಯಬಲ್ ಕರೆಕ್ಟಾ? 40 ರೂಪೀಸ್ ಪರ್ ಯೂನಿಟ್ ಇದೆ. ನೆಕ್ಸ್ಟ್ ಏನಿದೆ, ಫ್ಯಾಕ್ಟರಿ ಓವರ್ ಹೆಡ್ಸ್ ಕರೆಕ್ಟಾ? ಫ್ಯಾಕ್ಟರಿ ಓವರ್ ಹೆಡ್ಸ್ ಎಷ್ಟಿದ್ಯಪ್ಪ? 30 ರೂಪೀಸ್ ಇದೆ. ಅದರಲ್ಲಿ 50% ಫಿಕ್ಸ್ಡ್ ಆದ್ರೆ ಇನ್ 50% ಏನಾಗಿರುತ್ತೆ, ವೇರಿಯಬಲ್ ಆಗಿರುತ್ತೆ. ಹಾಗಾದ್ರೆ 50% ಎಷ್ಟು, 15 ರೂಪೀಸ್ ಆಗುತ್ತೆ ಕರೆಕ್ಟಾ? ಆಮೇಲೆ ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆನ್ಸಸ್, ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಇದು ಫಿಕ್ಸ್ಡ್ ಯಾವಾಗ್ಲೂ ಅಷ್ಟೇ. ಓ, ಹೇಳಿದನ 80% ಅಂತ ಹೇಳಿದಾನೆ, ಬರೆಯೋಣ. ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಓಕೆನಾ, 5 ರೂಪಾಯಿ ಇದೆಯಂತೆ ಪರ್ ಯೂನಿಟ್. ಅದರಲ್ಲಿ 80% ಫಿಕ್ಸ್ಡ್ ಅಂತ ಹೇಳ್ತಾ, 80% ಫಿಕ್ಸ್ಡ್ ಆದ್ರೆ 20% ಏನಾಗಿರುತ್ತೆ, ವೇರಿಯಬಲ್ ಆಗಿರುತ್ತೆ. ಹಾಗಾದ್ರೆ 20% ವೇರಿಯಬಲ್ ಆಗುತ್ತೆ, 1 ರೂಪಿ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ 80% ವೇರಿಯಬಲ್ ಅಂತ ಹೇಳ್ತಾ ಇದ್ದಾರೆ ಕರೆಕ್ಟಾ? ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ ನೋಡಿ, ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ 5 ರೂಪೀಸ್ ಇದೆ. ಇದರಲ್ಲಿ 80% ವೇರಿಯಬಲ್ ಆದ್ರೆ ಉಳಿದಿದ್ದೆಲ್ಲ ಏನಾಗಿರುತ್ತಪ್ಪ, ಫಿಕ್ಸ್ಡ್ ಆಗಿರುತ್ತೆ ಕರೆಕ್ಟಾ? ಹಂಗೂ ಹಿಂಗು ಎರಡು ಕೇಳ್ಬೋದು, ಕ್ಲೀನ್ ಆಗಿ ಓದ್ಬೇಕು. ಅಲ್ಲಿಗೆ ಎಷ್ಟು ಬರುತ್ತಪ್ಪ, 4 ರೂಪೀಸ್ ಬರುತ್ತೆ. ಹೌದಾ? ಅಷ್ಟೇ ಅಲ್ವಾ ಟೋಟಲ್ ಕಾಸ್ಟ್ ಕೊಟ್ಟಿದ್ದಾನೆ. ಅದನ್ನ ಮಾಡ್, ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನ ಟೋಟಲ್ ವೇರಿಯಬಲ್ ಕಾಸ್ಟ್ ಎ ಅಂತ ಕರೆಯೋಣ. ಈಗ ಫಿಕ್ಸ್ಡ್ ಕಾಸ್ಟ್ ಬರೋಣ. ಇಲ್ಲಿ ಫಿಕ್ಸ್ಡ್ ಕಾಸ್ಟ್ ಅಲ್ಲಿ ಯಾವ್ದ್ಯಾವ್ದು ಇದೆ ಅಂತ ಹೇಳಿದ್ರೆ, ಯಾವುದು ಒಂದೇ ಫಿಕ್ಸ್ಡ್ ಕಾಸ್ಟ್ ಇಲ್ಲ, ಎಲ್ಲ ಏನಾಗಿದೆ, ಒಂದ್ ಸ್ವಲ್ಪ ಅದು ಒಂದ್ ಸ್ವಲ್ಪ ಇದು ಅಂತ ಹೇಳಿದಾನೆ. ಹಾಗಾದ್ರೆ ಇಲ್ಲೇ ಸಿಗುತ್ತೆ ನೋಡಿ. ಫಸ್ಟ್ ಫ್ಯಾಕ್ಟರಿ ಓವರ್ ಹೆಡ್ ಕರೆಕ್ಟಾ? 30 ರೂಪೀಸ್ ಅಲ್ಲಿ 50% ಫಿಕ್ಸ್ಡ್ ಅಂತ ಹೇಳಿದೀವಿ, 15 ರೂಪೀಸ್ ಓಕೆನಾ? ಎರಡನೇದು ಅಡ್ಮಿನಿಸ್ಟ್ರೇಷನ್ ಎಕ್ಸ್ಪೆನ್ಸಸ್ ಅಲ್ಲಿ 5 ರೂಪೀಸ್ ಅಲ್ಲಿ 80% ಫಿಕ್ಸ್ಡ್ ಅಂತ ಹೇಳ್ತಾ ಇದ್ದಾನೆ, 4 ರೂಪೀಸ್. ಇನ್ನ ಸೆಲ್ಲಿಂಗ್ ಅಂಡ್ ಸೆಲ್ಲಿಂಗ್ ಎಕ್ಸ್ಪೆನ್ಸಸ್ ಅಲ್ಲಿ 20%, ಹೌದಾ, 5 ರೂಪೀಸ್ ಅಲ್ಲಿ 80% ಫಿಕ್ಸ್ಡ್ ಅಂತ ಹೇಳಿದಾನೆ, 20 ವೇರಿಯಬಲ್ ಅಂತ ಹೇಳಿದಾನೆ. ಇನ್ನ 20% ಏನಾಗುತ್ತೆ, ಫಿಕ್ಸ್ಡ್ ಆಗುತ್ತೆ. ಹೌದಾ? ಇನ್ನೇನಾದ್ರೂ ಇದೆಯಾ? ಇನ್ನೇನು ಇಲ್ಲ. ಈಗ ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಬಿ ಅಂತ ಕರೆಯೋಣ. ಓಕೆನಾ? ಈಗ ನಾನು ಹೇಳದಲ್ವಾ ಟೋಟಲ್ ಕಾಸ್ಟ್ ಮಾಡ್ಕೋಬೇಕು ಕರೆಕ್ಟಾ? ಟೋಟಲ್ ಕಾಸ್ಟ್ ಹೆಂಗ್ ಬರುತ್ತೆ, ಎ ಪ್ಲಸ್ ಬಿ ಕರೆಕ್ಟಾ? ಅಲ್ಲಿಗೆ ಟೋಟಲ್ ಮಾಡ್ಕೊಂಡ್ರೆ ಎಷ್ಟು ಬರುತ್ತೆ ಗಣೇಶ, 110 ರೂಪೀಸ್ ಬರುತ್ತೆ. ಇದೆಷ್ಟು ಬರುತ್ತೆ ಗಣೇಶ, 20 ರೂಪೀಸ್ ಬರುತ್ತೆ. ಟೋಟಲ್ ಕಾಸ್ಟ್ ಎಷ್ಟು ಬರುತ್ತೆ ಗಣೇಶ, 130 ರೂಪೀಸ್ ಬರುತ್ತೆ. ಇದಕ್ಕೆ ಏನ್ ಆಡ್ ಮಾಡಿದಾನೆ, ಪ್ರಾಫಿಟ್ ಆಡ್ ಮಾಡಿದ್ದಾನೆ. ಕ್ವಶನ್ ಅದೇ ಕೊಟ್ಟಿದ್ದಾನೆ ನೋಡಿ, ಕೊಟ್ಟಿದಾನ ಎಷ್ಟಿದೆ ಪ್ರಾಫಿಟ್, 20 ರೂಪೀಸ್ ಇದೆ ಪ್ರಾಫಿಟ್. 20 ರೂಪೀಸ್ ಆಡ್ ಮಾಡಿದ್ರೆ ಅವ್ರಿಗೆ ಏನ್ ಬರ್ತಾ ಇದೆಯಪ್ಪ, ಸೇಲ್ಸ್ ಬರ್ತಾ ಇದೆ. ಸೇಲ್ಸ್ ಎಷ್ಟಂತೆ,
150 rupees ಬರ್ತಾ ಇದೆ ಹೌದಾ ಎಸ್ ಈಗ ನನಗೆ ಆ ಕ್ವಶನ್ ಪೇಪರ್ ಬೇಡ ಏನು ಬೇಡ ಈಗ ಏನ್ ಮಾಡ್ತೀನಿ ಗೊತ್ತಾ ನಾನು ಈ ನಂಬರ್ ಗಳೆಲ್ಲ ಬೇಗನೆ ಮಾಡ್ಬೇಕಲ್ವ ನೀವು ಫಸ್ಟ್ ಈ ನಂಬರ್ ಗಳೆಲ್ಲ 10,000 ಯೂನಿಟ್ ಗೆ ಮಲ್ಟಿಪ್ಲೈ ಮಾಡ ಯಾಕೆಂದ್ರೆ ಇದೇ ತಾನೇ ಕೊಟ್ಟಿರೋದು ಬರುತ್ತೆ ಬಿಡ ಎಸ್ ಬರುತ್ತಪ್ಪ 5 lakhs 4 lakhs 150,000 10,000 40,000 ಟೋಟಲ್ ಹೇಳಿ ಗಣೇಶ 11 lakhs ಆಮೇಲೆ 1,50,000 40,000 10,000 2 lakhs ಟೋಟಲ್ ಏನಪ್ಪ 13 lakhs ಅಂದ್ರೆ ಎ ಪ್ಲಸ್ ಬಿ ಕರೆಕ್ಟಾ ಇದೆಲ್ಲ ಮಲ್ಟಿಪ್ಲೈ ಮಾಡಿ ಈಗ 20 ರೂಪೀಸ್ ಪ್ರಾಫಿಟ್ 1 ಯೂನಿಟ್ ಗೆ ಎಷ್ಟು ಆಗುತ್ತಪ್ಪ 2 lakhs ಆಗುತ್ತೆ 15 lakhs ಕರೆಕ್ಟಾ ಸರ್ ಫಸ್ಟ್ ಅವನು ಕೊಟ್ಟಿದ್ದು 10,000 ಯೂನಿಟ್ ಗೆ 1 ಯೂನಿಟ್ ಕೊಟ್ಟಿದ್ದ ಎಸ್ ಎಸ್ ಅಂತ ಅದರಲ್ಲಿ ವೇರಿಯಬಲ್ ಎಷ್ಟು ಫಿಕ್ಸ್ಡ್ ಎಷ್ಟು ಡಿವೈಡ್ ಮಾಡ್ಕೊಂಡು ಆ ಕೊಟ್ಟು ಟೋಟಲ್ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಏನು ಸ್ಟೆಪ್ ಈ ಪರ್ ಯೂನಿಟ್ ಗಳೆಲ್ಲ ಏನು ಮಾಡಬೇಕು 10,000 ಯೂನಿಟ್ ಗೆ ಮಲ್ಟಿಪ್ಲೈ ಮಾಡ್ಬೇಕು ಓಕೆನಾ ಇದು ಅವನು ಕೊಟ್ಟಿರೋ ಕ್ವಶನ್ ಅನ್ನು ನಾವು ಮಲ್ಟಿಪ್ಲೈ ಮಾಡಿ ಮಾಡ್ಬೋದು ನೆಕ್ಸ್ಟ್ ಏನು ಅವನು ಕೇಳಿರೋ ಕ್ವಶನ್ ಏನು ಅದು ನೋಡಿ ಅವನು ಕೇಳಿರೋ ಕ್ವಶನ್ ಓಕೆನಾ ಪ್ರಿಪೇರ್ ಫ್ಲೆಕ್ಸಿಬಲ್ ಬಜೆಟ್ ಅಂಡ್ ಎಸ್ಟಿಮೇಟ್ ದ ಪ್ರಾಫಿಟ್ ಅಟ್ 60% ಅಂಡ್ 80% ಕೆಪಾಸಿಟಿ ನೋಡಿ ಓವರ್ ಪ್ರಾಬ್ಲಮ್ ಅಲ್ಲಿ 10,000 ಯೂನಿಟ್ಸ್ ಗೆ 12,000 ಯೂನಿಟ್ಸ್ ಗೆ ಅಂತ ಹೇಳಿದ ಇಲ್ಲಿ ಏನ್ ಹೇಳಿದಾನೆ 60% ಕೆಪಾಸಿಟಿಗೆ 80% ಕೆಪಾಸಿಟಿಗೆ ಅಂತ ಹೇಳ್ತಾರೆ ಈಗ ನಾನು ಹೇಳ್ಕೊಡ್ತೀನಿ ಹೆಂಗ್ ಮಾಡ್ಬೇಕು ಅಂತ ನೋಡಿ 10,000 ಯೂನಿಟ್ಸ್ ಕರೆಕ್ಟ್ ಎಷ್ಟು ಪರ್ಸೆಂಟ್ ಅಂತಪ್ಪ 50% ಕೆಪಾಸಿಟಿ 60% ಎಷ್ಟು ಆಗುತ್ತೆ 12,000 ಯೂನಿಟ್ಸ್ ಆಗುತ್ತೆ ಅರ್ಥ ಆಯ್ತಾ ಈಗ ಇದನ್ನ ಹೆಂಗ್ ಕ್ಯಾಲ್ಕುಲೇಟ್ ಮಾಡೋದು ಅಂತ ಗೊತ್ತಾಯ್ತಾ ನೋಡಿ ಈ ಕ್ವಶನ್ ಅಲ್ಲಿ ನಮ್ಗೆ ಕೊಟ್ಟಿರೋದೇನು 50% ಕೆಪಾಸಿಟಿಗೆ 10,000 ಯೂನಿಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ 10,000 ಯೂನಿಟ್ಸ್ 50% ಆದ್ರೆ 50% ಅಂದ್ರೆ 60% ಎಷ್ಟು ಆಗುತ್ತೆ ಅದೇ ತರ 10,000 ಯೂನಿಟ್ಸ್ ಓಕೆನಾ 50% ಆದ್ರೆ 80% ಎಷ್ಟು ಆಗುತ್ತೆ 16,000 ಅರ್ಥ ಆಯ್ತಾ ಎಲ್ಲರಿಗೂ ಎಸ್ ಆರ್ ನೋ ಇದನ್ನ ಹಾಕೊಂಡಿದ ತಕ್ಷಣ ಏನ್ ಮಾಡ್ಬೇಕು ಯಾವಾಗ್ಲೂ ಏನಂತ ಹೇಳಿದ್ದೆ ವೇರಿಯಬಲ್ ಕಾಸ್ಟ್ ಪರ್ ಯೂನಿಟ್ ಏನಾಗಿರುತ್ತೆ ಸೇಮ್ ಇರುತ್ತೆ ಹಾಗಾದ್ರೆ ವೇರಿಯಬಲ್ ಕಾಸ್ಟ್ ಸೇಮ್ ಇರುತ್ತೆ ಕರೆಕ್ಟಾ ಸೇಮ್ ಇರುತ್ತೆ ಹಾಕೊಂಡ್ಬಿಡ್ತೀವಿ 4 rupees ಟೋಟಲ್ 110 rupees ನೆಕ್ಸ್ಟ್ ಇದು ಪರ್ ಯೂನಿಟ್ ಇಲ್ಲ ಇದನ್ನ ಹಾಕೊಂಡ್ಬಿಡ್ತೀವಿ ಫಸ್ಟ್ 40 rupees ಬೇಡ ಅಮೌಂಟ್ ಬೇಡ ಆಮೇಲೆ ಮಾಡ ಫಸ್ಟ್ ಪರ್ ಯೂನಿಟ್ ಹಾಕೊಂಡ್ಬಿಡ್ತೀವಿ ಸೊ ವೇರಿಯಬಲ್ ಕಾಸ್ಟ್ ಪರ್ ಯೂನಿಟ್ ಏನಾಯ್ತು ಸೇಮ್ ಇದೆ ಅಂತ ಆಯ್ತು ಕರೆಕ್ಟಾ ನೀನ್ ಜಾಸ್ತಿನಾದ್ರೂ ಪ್ರೊಡ್ಯೂಸ್ ಮಾಡೋ ಕಡಿಮೆನಾದ್ರೂ ಮಾಡು ನೋಡೋ ಇಲ್ಲಿ ಕಡಿಮೆ ಇಲ್ಲಿ ಕಡಿಮೆ ಇಲ್ಲಿ ಕಡಿಮೆ ಮಾಡಿದ್ಯಾ ಇಲ್ಲಿ ಜಾಸ್ತಿ ಮಾಡಿದ್ಯಾ ಪರ್ ಯೂನಿಟ್ ಏನಾಗಿದೆ ಸೇಮ್ ಇದೆ ಹೌದಾ ಫಿಕ್ಸ್ ಕಾಸ್ಟ್ ಅಲ್ಲಿ ಏನಾಗುತ್ತೆ ಟೋಟಲ್ ಕಾಸ್ಟ್ ಏನಿದೆ ಅಲ್ವಾ ಅದು ಸೇಮ್ ಇರುತ್ತೆ ಹೌದಾ ಹಾಗಾದ್ರೆ ಇಲ್ಲಿ 1,50,000 1,50,000 40,000 40,000 10,000 10,000 ಟೋಟಲ್ ಎಷ್ಟು 2 lakhs ಅಂಡ್ 2 lakhs ಕರೆಕ್ಟಾ ಈಗ ಒಂದ್ ನಿಮಿಷ ಎಲ್ರೂ ಕೇಳಿಸ್ಕೊಡಿ ಈಗ ನಾವೇನ್ ಮಾಡ್ಬೇಕು ಅಂದ್ರೆ ಈ ಎಲ್ಲ ಅಮೌಂಟ್ ಗಳು ಇಂಟು ಎಷ್ಟು ಯೂನಿಟ್ 12,000 ಈ ಎಲ್ಲ ಯೂನಿಟ್ಸ್ ಎಷ್ಟಿಗೆ ಮಲ್ಟಿಪ್ಲೈ ಮಾಡ್ಬೇಕು 16,000 ಯೂನಿಟ್ಸ್ ಗೆ ಮಲ್ಟಿಪ್ಲೈ ಓಕೆನಾ ಇದೇ ಸಿಕ್ಕೆ 12,000 ಯೂನಿಟ್ಸ್ ಹಿಯರ್ ಈ ಎಲ್ಲ ಯೂನಿಟ್ಸ್ ಓಕೆನಾ ಎಷ್ಟರಿಂದ ಡಿವೈಡ್ ಮಾಡ್ಬೇಕು 12,000 ಗೆ ಡಿವೈಡ್ ಮಾಡ್ಬೇಕು ಈ ಎಲ್ಲ ಯೂನಿಟ್ಸ್ ಎಷ್ಟರಿಂದ ಡಿವೈಡ್ ಮಾಡ್ಬೇಕು 16,000 ಯೂನಿಟ್ಸ್ ಇಂದ ಡಿವೈಡ್ ಮಾಡ್ಬೇಕು ಓಕೆನಾ ಮಾಡಿ ಪಟ ಪಟ ಅಂತ ಹೇಳಿ ಹೇಳು ಗಣೇಶ 6 lakh ಇದು ಒಂದು ನಿಮಿಷ ಓಕೆ ಗೈಸ್ ಎಲ್ಲ ಏನ್ ಮಾಡಿದ್ವಿ ಈ ಎಲ್ಲ ಪರ್ ಯೂನಿಟ್ ಗಳು ಮಲ್ಟಿಪ್ಲೈ ಇಂಟು 12,000 ಮಾಡಿದ್ರೆ ಇದು ಬಂತು ಪರ್ ಯೂನಿಟ್ ಎಲ್ಲ ಮಲ್ಟಿಪ್ಲೈ ಮಾಡಿದ್ರೆ 16,000 ಗೆ ಇದು ಬಂತು ಓಕೆನಾ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಫಿಕ್ಸ್ ಕಾಸ್ಟ್ ಸೇಮ್ ಇತ್ತಲ್ವ ಈ ಎಲ್ಲ ಟೋಟಲ್ ಕಾಸ್ಟ್ ಫಿಕ್ಸ್ಡ್ ಡಿವೈಡೆಡ್ ಬೈ 12,000 ಮಾಡಿದ್ವಿ ಈ ಟೋಟಲ್ ಫಿಕ್ಸ್ ಕಾಸ್ಟ್ ಎಲ್ಲ ಡಿವೈಡೆಡ್ ಬೈ 16,000 ಪರ್ ಯೂನಿಟ್ ಬಂತು ಎ ಪ್ಲಸ್ ಬಿ ಎಲ್ಲ ಪರ್ ಯೂನಿಟ್ ಟೋಟಲ್ ಕಾಸ್ಟ್ ಟೋಟಲ್ ಈಗ ಏನ್ ಬಾಕಿ ಇದೆಯಪ್ಪ ಅಂದ್ರೆ ಪ್ರಾಫಿಟ್ ಗೊತ್ತಿಲ್ಲ ಸೇಲ್ಸ್ ಗೊತ್ತಿಲ್ಲ
ಆದ್ರೆ ನಮ್ಗೆ ಒಂದ್ ವಿಚಾರ ಗೊತ್ತು, ಏನು ಒಂದ್ ಯೂನಿಟ್ ಗೆಸ್ಟ್ ಮಾರ್ತೀವಂತೆ ಒನ್ ರುಪಿ ಫಿಫ್ಟಿ ಪೈಸೆಗ್ ಮಾರ್ತೀವಿ, ಕರೆಕ್ಟಾ? ಎಸ್ ಅರ್ ನೋ? ಒನ್ ರುಪಿ ಫಿಫ್ಟಿ ಪೈಸೆ ಒನ್ ಸಾರಿ ಒನ್ ಫಿಫ್ಟಿ ರುಪೀಸ್ ಮಾರಿದ್ರೆ ಒನ್ ಫಿಫ್ಟಿ ಇಂಟು ಓಕೆನಾ 12,000 ಎಸ್ ಆಯ್ತು 30 lakhs ಆಯ್ತು, ಕರೆಕ್ಟ್ ಏನಪ್ಪ ಗಣೇಶ? 18 lakhs ಇದ 18 lakhs ಹೆಂಗ ಬರುತ್ತೆ? ಇದು 15 lakhs ಇದು ಕರೆಕ್ಟ್, 18 lakhs 18 lakhs ಓಕೆನಾ. ಈಗ 150 ಸೇಲ್ ಮಾಡಿದ್ರೆ ಒಂದ್ ನಿಮಿಷ ನೋಡಿ, 150 ರುಪೀಸ್ ಸೇಲ್ ಮಾಡಿದ್ರೆ ನಮ್ ಟೋಟಲ್ ಕಾಸ್ಟ್ ಎಷ್ಟಪ್ಪ ಆಗಿದೆ? 126.66 ಆಗಿದೆ. ಹಾಗಾದ್ರೆ ಪ್ರಾಫಿಟ್ ಎಷ್ಟು ಬರುತ್ತೆ? 23.34 ಬರುತ್ತೆ, ಕರೆಕ್ಟಾ? ಎಷ್ಟ್ ಬರುತ್ತೆ ಇದನ್ನ ನಾವು ಕ್ಯಾಲ್ಕುಲೇಟ್ ಮಾಡಿರೋದು. ಟೋಟಲ್ 18 lakhs ರೂಪಾಯಿ ಮಾರಿದ್ರೆ 12,000 ಯೂನಿಟ್ಸ್ ನ ನಮ್ಗೆ 15,20,000 ಕಾಸ್ಟ್ ಬೀಳುತ್ತೆ. ಇನ್ ಎಷ್ಟು ಬೀಳುತ್ತಪ್ಪ? 2,80,000 ಪ್ರಾಫಿಟ್ ಬರುತ್ತೆ. ಅದೇ ತರ 150 ರುಪೀಸ್ಗೆ ಒಂದ್ ಯೂನಿಟ್ ನ ಮಾರಿದ್ರೆ 16,000 ಎಷ್ಟು ಬರುತ್ತಪ್ಪ ನಮ್ಗೆ ಟೋಟಲ್? 24 lakhs 24 lakhs ದುಡ್ಡು ಬರುತ್ತೆ. 24 lakhs ಸೇಲ್ಸ್ ಮಾಡಿದೀವಿ, ಅಸಲ್ ಎಷ್ಟು ಬಿದ್ದಿದೆ? 19,60,000. ಅಲ್ಲಿ ಪ್ರಾಫಿಟ್ ಎಷ್ಟು ಬಂತು? 4,40,000 ಬಿತ್ತು. 150 ರುಪೀಸ್ ಮಾಡಿದೀವಿ, ಅಸಲ್ ಎಷ್ಟು ಬಿದ್ದಿದೆ? 122.5. ಎಷ್ಟಾಯ್ತು? 27.5 ಪ್ರಾಫಿಟ್ ನೋಡಿ. ಇಸ್ ಮಾಡಿದ್ರೆ 14 marks ಬರಲ್ವಾ? ಮಾಡಕ್ಕಾಗಲ್ವಾ? ವೆರಿ ಗುಡ್, ಬರ್ಕೊಳ್ಳಿ.